ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಟೆಕ್ನಾಲಜಿ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಸೂರ್ಯ ಚೇತನ್. ಇವತ್ತು ನಾವು ಮಾತಾಡೋಣ ಝೆನ್ಬುಕ್. ಝೆನ್ಬುಕ್ ಅಂದ್ವಿ. ಒಂದೊಂದಾಗಿ ನಿಮ್ಗೆ ಫೀಚರ್ಸ್ ಎಲ್ಲ ಹೇಳ್ತೀನಿ ಇವಾಗ ನಾನು. ಓಕೆ, ಇದು ನಿಮಗೆ 13.3 ಇಂಚಲ್ಲಿ ಬರುತ್ತೆ, 14 ಇಂಚಲ್ಲಿ ಬರುತ್ತೆ, 15.6 ಇಂಚಲ್ಲಿ ಬರುತ್ತೆ. ಇದು ನನ್ನ ಹತ್ರ ಇರೋದು 13.3 ಇಂಚಸ್. ಇದು ಬ್ಲೂ ಕಲರ್ ಇದೆ. ಇದರೊಂದು 3 ಕಲರ್ ಬರುತ್ತೆ, ಬ್ಲೂ ಕಲರ್ ಬರುತ್ತೆ. ಬ್ಲೂ ಚೆನ್ನಾಗಿದೆ ಆ್ಯಕ್ಚುಲಿ. ಸಿಲ್ವರ್ ಕಲರ್ ಒಂದು ಬರುತ್ತೆ, ನಿಮ್ಗೆ ಇನ್ನೊಂದು ಬರ್ಗಂಡಿ ರೆಡ್ ಒಂದು ಬರುತ್ತೆ. ಓಕೆ, ಇದು ಇರೋದು ನಿಮ್ಗೆ 13.3 ಇಂಚಸ್ಸು. ಫುಲ್ HD ಬರುತ್ತೆ ವಿತ್ IPS ಡಿಸ್ಪ್ಲೇ. 178 ಡಿಗ್ರಿ ವ್ಯೂವಿಂಗ್ ಆ್ಯಂಗಲ್ ನಿಮ್ಗೆ ಸೇಮ್ ಇರುತ್ತೆ. ಆಮೇಲೆ ನ್ಯಾರೋ ಬೆಜಲ್ ಕೊಟ್ಟಿದ್ದಾನೆ. ಪೂರ IR ಕ್ಯಾಮ್ರಾನು ಕೊಟ್ಟಿದ್ದಾನೆ. ಅಂದರೆ ವಿದೌಟ್ ಟಚಿಂಗ್ ಯು ಕ್ಯಾನ್ ಲಾಗಿನ್. ನಿಮ್ಮ ಮುಖಾನ ಸ್ಕ್ಯಾನ್ ಮಾಡಿ ನೀವು ಲಾಗಿನ್ ಮಾಡ್ಕೋಬೋದು. ನೀವು ಸೆಟ್ ಮಾಡಬೇಕಾಗುತ್ತೆ, ಮೊದಲು ಪಾಸ್ವರ್ಡ್ ಸೆಟ್ ಮಾಡಬೇಕಾಗುತ್ತೆ. ಇದಕ್ಕೆ LED ಬ್ಯಾಕ್ಲೈಟ್ ಇದೆ. ಇದರಲ್ಲಿ ನಿಮಗೆ ನೀವು ಕೀಪ್ಯಾಡ್ ಬರಲ್ಲ. ಯಾವುದೇ ನಿಮ್ಗೆ 14 ಇಂಚಸ್ಸಿಂದ ತೆಳಗಡೆ ಯಾವುದೇ ಲ್ಯಾಪ್ಟಾಪ್ ಹೋದ್ರು ನಿಮ್ಗೆ ಇದನ್ನು ಬರಲ್ಲ, ನಿಮ್ಗೆ ಕೀಪ್ಯಾಡ್ ಬರಲ್ಲ. ಬಟ್ ಇವ್ರು ಇನ್ನೊಂದು ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ, ಟಚ್ ಪ್ಯಾಡಲ್ಲಿ ನಿಮಗೆ ಕೀಪ್ಯಾಡ್ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತೀರಾ ನೀವು, ಇದು ಆಫ್ ಇದೆ. ಇವಾಗ ಇದು ಆನ್ ಮಾಡಿದ ತಕ್ಷಣ ನಿಮ್ಗೆ ಕಾಣುತ್ತೆ. ಎಸ್, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲಿ ನೀವು ನಂಬರ್ಸ್ ಟೈಪ್ ಮಾಡ್ಬೋದು, ಕ್ಯಾಲ್ಕುಲೇಷನ್ ಮಾಡ್ಬೋದು. ನಿಮ್ದು ಏನೋ ಕೆಲಸ ಇಲ್ಲಿ ಮಾಡ್ತಿದ್ರಲ್ಲ ಅದನ್ನೆಲ್ಲ ಇಲ್ಲಿ ಮಾಡ್ಬೋದು ನೀವು. ಓಕೆ, ಈಗ ಆ್ಯಕ್ಟಿವೇಟ್ ಮಾಡಬೇಕಾಗುತ್ತೆ. ಅದು ಇವಾಗ ನಿಮ್ಗೆ ನಾರ್ಮಲ್ ವರ್ಕ್ನೂ ಆಗುತ್ತೆ ಇದರಲ್ಲಿ. ಇದು ಆ್ಯಕ್ಟಿವೇಟ್ ಆದ ತಕ್ಷಣ ಇದು ಬಂದ್ ಆಗುತ್ತೆ ಅಂತ ಹೆಂಗೇನಿಲ್ಲ. ಇದನ್ನೂ ವರ್ಕ್ ಮಾಡ್ಬೋದು, ಇದು ಸೈಮಲ್ಟೇನಿಯಸ್ ಎರಡೂ ರನ್ ಆಗುತ್ತೆ. ಓಕೆ, ನಿಮ್ಗೆ ಇದರಲ್ಲಿ ಯಾವ್ಯಾವ ಪೋರ್ಟ್ಸ್ ಬರುತ್ತೆ ಅಂತ ಹೇಳ್ತೀನಿ. ಇದು SD ಕಾರ್ಡ್ ಸ್ಲಾಟ್ ಕೊಟ್ಟಿದ್ದಾನೆ, ಮೆಮ್ರಿ ಕಾರ್ಡ್ ರೀಡ್ ಮಾಡೋಕ್ಕೆ. ಟೈಪ್ A 2.0 ಕೊಟ್ಟಿದ್ದಾನೆ. ಅವ್ರ ಹೆಡ್ಫೋನ್ ಜಾಕ್ ಕೊಟ್ಟಿದ್ದಾನೆ. ಇದರಲ್ಲಿ ಬಂದುಬಿಟ್ಟು ಇದು ನಿಮ್ಗೆ ಚಾರ್ಜಿಂಗ್ ಪಾಯಿಂಟ್. ಇದು HDMI. ಇದು ಟೈಪ್ Aನೇ ಬರುತ್ತೆ ಮತ್ತು ಬಟ್ 3.0 ಕೊಟ್ಟಿದ್ದಾನೆ. ಇದು ನಿಮ್ಗೆ 3.0 ಟೈಪ್ C ಕೊಟ್ಟಿದ್ದಾನೆ. ಟೈಪ್ C ಪೋರ್ಟ್ ಇದೆ. ಓಕೆ, ಇದರಲ್ಲಿ ಮತ್ತು ನಿಮ್ಗೆ ಏನಂತಂದರೆ ಎರ್ಗೋ ಲಿಫ್ಟ್ ಒಂದಿದೆ. ಎರ್ಗೋ ಲಿಫ್ಟ್ ಇದರಿಂದ ಹೆಲ್ಪ್ ಏನಾಗುತ್ತೆ ಅಂದರೆ ನಿಮಗೆ ಟೈಪಿಂಗ್ ಪೊಸಿಷನ್ ಸಿಗುತ್ತೆ ಚೆನ್ನಾಗಿ. ಮತ್ತು ನಿಮ್ಗೆ ಗಾಳಿ ಆಡೋಕ್ಕೆ ಇದೊಂದು ಬಿಟ್ಟು ನೀವು ಲ್ಯಾಪ್ ಮೇಲೆ ಇಟ್ಕೊಂಡ್ರೆ ಅಥವಾ ಟೇಬಲ್ ಮೇಲೆ ಇಟ್ಟರೆ ಎರ್ಗೋ ಲಿಫ್ಟಿಂದ ಗಾಳಿ ಆಡೋದ್ರಿಂದ ನಿಮ್ಗೆ ಹೀಟಿಂಗ್ ಇಶ್ಯೂಸ್ ತುಂಬ ಕಮ್ಮಿ ಆಗುತ್ತೆ. ಆಮೇಲೆ ನಿಮ್ಗೆ ಸೌಂಡ್ ಎನ್ಹಾನ್ಸ್ಮೆಂಟು ಆಗುತ್ತೆ. ಅಕಸ್ಮಾತ್ ನೀವು ಟೇಬಲ್ ಮೇಲೆ ಇಟ್ಟರೆ ಇದು ಬೌನ್ಸ್ ಬ್ಯಾಕ್ ಆಗಿ ನಿಮ್ಗೆ ಸೌಂಡ್ ಎನ್ಹಾನ್ಸ್ಮೆಂಟ್ ಸಿಗುತ್ತೆ ಇದರಿಂದ. ಆಮೇಲೆ ನಿಮ್ಮ ಬ್ಯಾಟ್ರಿ ಬ್ಯಾಕಪ್ ಬಂದುಬಿಟ್ಟು ಇದು 13.3 ಇಂಚಸ್ದು 14 hours ಅಂತಾರೆ. 11 hours ಅದು ಬರಬೇಕಿದು ಆ್ಯಕ್ಚುಲಿ. ಆಮೇಲೆ ವೇಟ್ ಬಂದುಬಿಟ್ಟು 1.19 kg ಬರುತ್ತೆ. ಸೈಜ್ ನೋಡಿದರೆ ತುಂಬ ತುಂಬ ಹ್ಯಾಂಡಿ ಇದೆ. ಇದು ತುಂಬ ಸೆಕ್ಸಿ ಕೂಡ ಇದೆ. ಬ್ಲೂ ಕಲರ್, ವೆರಿ ಗುಡ್. 1.19 kg ಅಂತಿದ್ದಾರೆ ಅವರು. ಇದು ಇನ್ನೊಂದು ಏನಂತಂದರೆ ಇದು A4 ಸೈಜ್ ಪೇಪರ್ಗಿಂತಲೂ ಚಿಕ್ಕದಿದೆ ಅಂತಿದ್ದಾರೆ. ಇರ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದು ವರ್ಲ್ಡ್ಸ್ ಸ್ಮಾಲೆಸ್ಟ್ ಲ್ಯಾಪ್ಟಾಪ್ ಅಂತಿದ್ದಾರೆ ಇದಕ್ಕೆ. ಇದ್ರ ಜೊತೆ ನಿಮ್ಗೆ ಗ್ರಾಫಿಕ್ಸ್ ವಿತ್ ಗ್ರಾಫಿಕ್ಸು ಬರುತ್ತೆ, ವಿದೌಟ್ ಗ್ರಾಫಿಕ್ಸು ಬರುತ್ತೆ. ನಿಮ್ಗೆ ಏನಂತಂದರೆ ಇದು 13.3 ಇಂಚಸ್ಸಲ್ಲಿದೆ ನಾನು ತೋರಿಸ್ತಿರೋದು ಇವಾಗ. ಇದರಲ್ಲಿ 14 ಇಂಚು ಬರುತ್ತೆ, 15.6 ಬರುತ್ತೆ. 15.6 ಏನಾಗುತ್ತೆ ಅಂದರೆ ನಿಮ್ಗೆ ಬ್ಲೂ ಕಲರು ಮತ್ತು ಸಿಲ್ವರ್ ಕಲರ್ ಎರಡೇ ಇರುತ್ತೆ. ಇವನ್ ನಿಮ್ಗೆ 14 ಇಂಚಸ್ಸಲ್ಲೂ ಎರಡೇ ಕಲರ್ ಇದೆ. ಬರೀ ನಿಮ್ಗೆ 13.3 ಇಂಚಸ್ಸಲ್ಲಿ ಏನಿದೆ, ಬ್ಲೂ ಮತ್ತು ಸಿಲ್ವರ್ ಕಲರ್ ಮತ್ತು ಬರ್ಗಂಡಿ ರೆಡ್ ಬರುತ್ತೆ. 3 ಕಲರ್ ಬರುತ್ತೆ ನಿಮಗೆ. ಪ್ರೈಸ್ ಬಂದುಬಿಟ್ಟು ನಿಮ್ಗೆ 73 ಸ್ಟಾರ್ಟ್ ಆಗುತ್ತೆ. ವಿದೌಟ್ ಗ್ರಾಫಿಕ್ಸು 512 GB ಇಂದ. ನಿಮ್ಗೆ ಪ್ರೈಸ್ ಡಿಸ್ಕ್ರಿಪ್ಷನ್ ಏನೇ ಇದೆ ನಾನು ಡಿಸ್ಕ್ರಿಪ್ಷನಲ್ಲಿ ಬರಿತೀನಿ. ನನಗೂ ಆರ್ಡರ್ ಮಾಡ್ಬೋದು ನೀವು. ನಮ್ಮದೇ ಶಾಪ್ ಇದೆ, ನೋಡ್ತಿದ್ದೀರಾ ನೀವು. ಪೂರಾ ಕಾಂಪಿಟೇಷನ್ ಪ್ರೈಸ್ ಇರುತ್ತೆ. ಆನ್ಲೈನ್ಗಿಂತಲೂ ಕಮ್ಮಿ ಕೊಡ್ತೀವಿ ನಾವು, ಬೇಕಂದರೆ ತೊಗೋಬೋದು. ಆಮೇಲೆ ಇದು ನಿಮ್ಗೆ ಯಾರ್ಯಾರಿಗೆ ಹೆಲ್ಪ್ ಆಗುತ್ತೆ ಅಂತಂದರೆ, ಟ್ರಾವೆಲಿಂಗ್ ಮಾಡ್ತಿದ್ದಾರೆ ತುಂಬ ಜನ. ಇವನ್ CS ಸ್ಟೂಡೆಂಟ್ಸು, BCom MBA ಎಲ್ಲ ಸ್ಟೂಡೆಂಟ್ಸು ತುಂಬ ಸ್ಟೈಲಿಶ್ ನೋಡ್ತಿದ್ದಾರೆ. ಇವಾಗೆಲ್ಲ ಸ್ಲೀಕ್ ಮಾಡಲ್ ನೋಡ್ತಾರೆ. ಇವಾಗ ನೀವು 15.6 ಬೇರೆ ಮಾಡಲ್ ಏನಾದ್ರು ಕಂಪೇರ್ ಮಾಡಿದ್ವಿ ಝೆನ್ಬುಕ್ ಬಿಟ್ಟು, ಅದು ನಿಮ್ಗೆ 1.8 kg 2 kg ಮಟ್ಟ ಬರುತ್ತೆ. ಬಟ್ ಇವೆಲ್ಲ ನಿಮ್ಗೆ 1.19 kg. ತುಂಬ ಸ್ಲೀಕ್ ಇದೆ, ತುಂಬ ಲೈಟ್ ವೇಟ್ ಇದೆ. ಯೂಸ್ ಮಾಡ್ಬೋದು ನೀವು. ಇದು ನಾರ್ಮಲ್ ಯೂಸಿಗೆಲ್ಲ ಆಗುತ್ತೆ. ಬಟ್ ಇದು ಗೇಮಿಂಗ್ ಲ್ಯಾಪ್ಟಾಪ್ ಅಲ್ಲ, ನಾರ್ಮಲ್ ಗೇಮ್ಸ್ ಎಲ್ಲ ರನ್ ಆಗುತ್ತೆ. ಅದು ವಿತ್ ಗ್ರಾಫಿಕ್ಸ್ ತೊಗೊಂಡ್ರೆ ನೀವು ರನ್ ಆಗುತ್ತೆ. ಬಟ್ 15.6 ಏನು ಮಾಡಿದ್ದಾರೆ, ಗೇಮಿಂಗ್ ಗ್ರಾಫಿಕ್ಸೇ ಕೊಟ್ಟಿದ್ದಾನೆ. ಅಂದರೆ 1.1050 ಗ್ರಾಫಿಕ್ಸ್ ಕೊಟ್ಟಿದ್ದಾನೆ ಇದರಲ್ಲಿ.
ಅದು ಚೆನ್ನಾಗಿದೆ ಮಾಡೆಲ್ ಆ್ಯಕ್ಚುಲಿ. ಅದು ಬ್ಯಾಟ್ರಿ ಬ್ಯಾಕಪ್ ಬಂದ್ಬಿಟ್ಟು ನಿಮ್ಗೆ 17 hours ಕೊಟ್ಟಿದ್ದಾನೆ. ಆಮೇಲೆ ನಿಮ್ಮ ವೆಯ್ಟ್ ಬಂದ್ಬಿಟ್ಟು 1.7 ಬಂದಿದೆ. ಚೆನ್ನಾಗಿದೆ, ಎಲ್ಲ ಮಾಡೆಲ್ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೀವು ತೊಗೋಬೋದು, ಬೇಕಂದರೆ ನಮಗೂ ಹೇಳಿ, ನಾವು ಕಳಿಸ್ಕೊಡ್ತೀವಿ. ಥ್ಯಾಂಕ್ ಯು.